ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ಸಾಯಿ ಶ್ವೇತ ವ್ಲಾಗ್ಸ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮ್ಮೆಲ್ಲರ ಪ್ರೀತಿಯ ಶ್ವೇತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಕೂಡ ಆರೋಗ್ಯವಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಗೋಲ್ಡ್ ಬ್ಯಾಂಗಲ್ಸ್ ಡಿಸೈನ್ಸ್ ಅನ್ನು ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಬಂದುಬಿಟ್ಟು ಸ್ಟೋನಲ್ಲಿ ಇರುವಂಥದ್ದು ಮತ್ತು ಆ್ಯಂಟಿಕಲ್ ಇರುವಂಥದ್ದು ಟ್ರೆಡಿಷ್ನಲ್ ಬ್ಯಾಂಗಲ್ಸು. ಸೊ ಈ ರೀತಿಯಾಗಿ ಮತ್ತು ಡೈಲಿ ವೇರಿಂದ ಹಿಡಿದು ಸ್ವಲ್ಪ ಜಾಸ್ತಿ ವೆಯ್ಟ್ವರೆಗೂ ಕೂಡ ನಾನು ಇವತ್ತು ತೋರಿಸ್ತಾ ಹೋಗ್ತೀನಿ. ಫ್ರೆಂಡ್ಸ್, ಇವತ್ತಿನ ಗೋಲ್ಡ್ ಪ್ರೈಸ್ ಎಷ್ಟಿದೆ ಮತ್ತು ಅಪ್ರಾಕ್ಸಿಮೇಟ್ ಪ್ರೈಸ್ ಎಷ್ಟಾಗುತ್ತೆ, ಒಂದೊಂದು ಕೂಡ ಗ್ರಾಮ್ಸ್ ಎಷ್ಟಿದೆ ಮತ್ತು ಯಾವ ಶಾಪು, ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಆ್ಯಂಡ್ ಫ್ರೆಂಡ್ಸ್, ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಮೊದಲನೇ ಟೈಮ್ ಏನಾದರೂ ನೀವು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಹೆಲ್ಪ್ ಆಗಿದೆ ಅಂತ ಅನ್ಸಿದ್ರೆ ಪ್ಲೀಸ್ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್, ಇವತ್ತು ನಾನು ತೋರಿಸ್ತಾ ಇರೋ ಡಿಸೈನ್ಸ್ ಎಲ್ಲ ಬಂದುಬಿಟ್ಟು ಡೈಲಿ ವೇರ್ ಬ್ಯಾಂಗಲ್ಸು ಮತ್ತು ಟ್ರೆಡಿಷ್ನಲ್ ಅಂತ ಕೂಡ ಹೇಳಿದೆ. ಆ್ಯಂಡ್ ಎಷ್ಟೆಷ್ಟು ಲೈಟ್ ವೆಯ್ಟಿಂದ ಹಿಡಿದ್ಬಿಟ್ಟು ಅಂದರೆ 10 ಗ್ರಾಮ್ಸಿಂದನೂ ಕೂಡ ಸ್ಟಾರ್ಟ್ ಆಗುವಂತಹ ಬ್ಯಾಂಗಲ್ಸಿಂದ ಹಿಡಿದ್ಬಿಟ್ಟು ಸೊ ಅಪ್ ಟು ನಾನು 33-34 ಗ್ರಾಮ್ಸ್ವರೆಗೂ ಕೂಡ ತೋರಿಸ್ತೀನಿ. ಸೊ ವಿಡಿಯೋನ ಫಸ್ಟ್ ಟು ಎಂಟ್ವರೆಗೂ ನೀಟಾಗಿ ನೋಡಿದ್ರೆ ಸೊ ನಿಮಗೆ ಅರ್ಥ ಆಗುತ್ತೆ. ಮಧ್ಯದಲ್ಲಿ ಸ್ಕಿಪ್ ಮಾಡ್ತಾ ಹೋದರೆ ಫ್ರೆಂಡ್ಸ್ ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗೋದಿಲ್ಲ ಯಾವುದಾದ್ರು ಎಷ್ಟೆಷ್ಟು ಗ್ರಾಮ್ಸ್ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅಪ್ರಾಕ್ಸಿಮೇಟ್ ಪ್ರೈಸು ಕೂಡ ತಿಳಿಸಿಕೊಡ್ತೀನಿ ಪ್ರತಿಯೊಂದಕ್ಕೂ ಕೂಡ ಸಪ್ರೇಟಾಗಿ. ಆ್ಯಂಡ್ ಫ್ರೆಂಡ್ಸ್, ಹೋಪ್ ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಇವತ್ತಿನ ಎಲ್ಲ ಕಲೆಕ್ಷನ್ಸು ಕೂಡ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊಂತೀನಿ. ಸೊ ಇಷ್ಟ ಆಗುತ್ತೆ ಮತ್ತು ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಸಿದ್ರೆ ಗೊತ್ತಲ್ವಾ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಒಂದು ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಹಾಗೆ ನಿಮ್ಮ ನೆಕ್ಸ್ಟು ನಾನು ಯಾವ್ಯಾವ ಕಲೆಕ್ಷನ್ಸ್ ತೋರಿಸ್ಬೇಕಂತ ಕೂಡ ಕಮೆಂಟ್ನಲ್ಲಿ ತಿಳಿಸಿಕೊಡಿ. ಆದಷ್ಟು ನಿಮ್ಮ ಇಷ್ಟಾನುಸಾರ ನಾನು ಡಿಸೈನ್ಸನ್ನು ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ? ಸೊ ನೋಡಿ, ಇಲ್ಲಿ ಎಷ್ಟು ತುಂಬಾ ಕಲೆಕ್ಷನ್ಸ್ ಇದೆ. ಸೊ ನಾನು ಈ ವಿಡಿಯೋದಲ್ಲಿ ಇವತ್ತು ಎಷ್ಟಾಗುತ್ತೆ ಒಂದು 7-8 ಕಲೆಕ್ಷನ್ಸನ್ನು ನಾನು ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಮಿಕ್ಕಿದ್ದನ್ನು ತೋರಿಸ್ತೀನಿ. ಸೊ ಇಲ್ಲಿ ಇರೋವಂಥದ್ದು ಎಲ್ಲ ಡಿಸೈನ್ಸು ಕೂಡ ನಾನು ಕವರ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ವೈಟ್ ಸ್ಟೋನಲ್ಲಿ ಕೂಡ ತೋರಿಸ್ತೀನಿ, ನೋಡ್ತಾ ಇದ್ದೀರಾ ಅಲ್ವಾ? ಸೊ ಸಿಂಗಲ್ ಆಗೂ ಕೂಡ ನೀವು ವೇರ್ ಮಾಡ್ಬೋದು ಮತ್ತು ಡಬಲ್ ಅಂದರೆ 2 ಕೈಗೆ 2 ಬ್ಯಾಂಗಲ್ ಆಗಿ ಕೂಡ ವೇರ್ ಮಾಡ್ಬೋದು. ಫ್ರೆಂಡ್ಸ್, ಡೈಲಿ ವೇರ್ ಬ್ಯಾಂಗಲಿಂದ ಹಿಡಿದು ನಾನು ಹೇಳಿದೆ ಅಲ್ವಾ ಹೆವಿ ವೆಯ್ಟ್ವರೆಗೂ ಕೂಡ. ನೋಡಿ ಫ್ರೆಂಡ್ಸ್, ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದು ಟ್ರೆಡಿಷ್ನಲ್ ಬ್ಯಾಂಗಲ್ಲು. ಸೊ ಇದು ಬಂದ್ಬಿಟ್ಟು ನಕಾಶ್ ಗೋಲ್ಡಲ್ಲಿ ಮಾಡಿರುವಂಥದ್ದು ಒಂಥರ ಡಿಫ್ರೆಂಟ್ ಆಗಿದೆ, ಯೂನಿಕ್ ಆಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ನೋಡೋದಕ್ಕೆ ಒಂದು 50 ಗ್ರಾಮ್ ಇದೆಯೋ 2 ಬ್ಯಾಂಗಲ್ನಿಂದ ಅಂತ ಹೇಳ್ಬಿಟ್ಟು ಕಾಣಿಸ್ತಿದೆ ಅಲ್ವಾ? ಸೊ ಖಂಡಿತವಾಗ್ಲೂ ಅಷ್ಟೊಂದೆಲ್ಲ ಇಲ್ಲ, ತುಂಬ ಲೈಟ್ ವೆಯ್ಟ್ ಆಗೇ ಇರುವಂಥದ್ದು. ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಒಂದು ಬ್ಯಾಂಗಲು 17 ಗ್ರಾಮ್ಸ್ ಇದೆ. ಸೊ 2 ಬ್ಯಾಂಗಲಿಂದ 34 ಗ್ರಾಮ್ಸ್ ಇದೆ. ಸೊ 34 ಗ್ರಾಮ್ಸ್ಗೆ ಅಪ್ರಾಕ್ಸಿಮೇಟ್ ಪ್ರೈಸ್ ಬಂದ್ಬಿಟ್ಟು ಎಷ್ಟು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇವತ್ತು ಕರ್ನಾಟಕದಲ್ಲಿ ಪರ್ ಗ್ರಾಮ್ 22 ಕ್ಯಾರೆಟ್ ಹಾಲ್ಮಾರ್ಕ್ ಇರುವಂತಹ ಚಿನ್ನ ಪರ್ ಗ್ರಾಮ್ ಇರೋದು ಪ್ರೈಸು 6,075 ಆಸ್ ಇಟ್ ಇಸ್. ನಿನ್ನೆ ಅಷ್ಟೇ ಇದೇನೆ, 6,075 ರೂಪಾಯಿ ಇದೆ, ನಿನ್ನೆನೂ ಕೂಡ ಅಷ್ಟೇ ಇತ್ತು. ಸೊ ಅಪ್ರಾಕ್ಸಿಮೇಟು 34 ಗ್ರಾಮ್ಸ್ ಇದೆ ಇದು, 34 ಗ್ರಾಮ್ಸ್ 500 ಮಿಲಿ ಇದೆ. ಓಕೆನಾ? ಸೊ ಅದಕ್ಕೆ ಅಪ್ರಾಕ್ಸಿಮೇಟ್ ಪ್ರೈಸ್ ನೋಡೋದಾದರೆ 2,59,000 ರುಪೀಸ್ವರೆಗೂ ಕೂಡ ಆಗುತ್ತೆ ಅಪ್ರಾಕ್ಸಿಮೇಟು. ಅಲ್ಲಿಗೆ ಒಂದು ಬ್ಯಾಂಗಲು 17.25 ಮಿಲಿ ಬರುತ್ತೆ. ಸೊ ಒಂದು ಬ್ಯಾಂಗಲ್ ಬಂದುಬಿಟ್ಟು 1,29,000 ರೂಪಾಯಿವರೆಗೂ ಕೂಡ ಆಗುತ್ತೆ ಅಪ್ರಾಕ್ಸಿಮೇಟು. ಫ್ರೆಂಡ್ಸ್, ಇದಕ್ಕೆ ಬಂದುಬಿಟ್ಟು ಮೇಕಿಂಗ್ ಚಾರ್ಜಸ್ ಅಂದರೆ ವೇಸ್ಟೇಜ್ ಮೇಕಿಂಗ್ ಚಾರ್ಜಸ್ ಬಂದುಬಿಟ್ಟು 22%ವರೆಗೂ ಕೂಡ ಇರುತ್ತೆ ಅಪ್ ಟು, ಬಿಕಾಸ್ ಇದು ನಕಾಶ್ ಗೋಲ್ಡಲ್ಲಿ ಮಾಡಿರೋವಂಥದ್ದು ನೋಡ್ತಾ ಇದ್ರೆ ತುಂಬ ಯೂನಿಕ್ ಆಗಿದೆ. ವೈಟ್ ಸ್ಟೋನ್ ಇದೆ, ಆ್ಯಂಡ್ ಎಮರಾಲ್ಡ್ ಇದೆ, ರೂಬಿ ಇದೆ, ಎಲ್ಲದರಲ್ಲೂ ಕೂಡ ಸೇರಿ ಮಾಡಿರೋವಂಥದ್ದು. ಆ್ಯಂಡ್ ಫ್ರೆಂಡ್ಸ್, ಇದನ್ನು ನೀವು ಹಾಗೆ ವೇರ್ ಮಾಡೋದು ಏನೂ ಅವಶ್ಯಕತೆ ಇಲ್ಲ. ಸೊ ಹಾಗೆ ಸೈಜ್ ಆಗುತ್ತಾ ಏನು ಅಂತ ಚಿಂತೆ ಮಾಡೋದಕ್ಕೆ ಹೋಗಬೇಡಿ. ಸೊ ಇದಕ್ಕೆ ಸ್ಕ್ರೂ ಅನ್ನು ಕೊಟ್ಟಿದ್ದಾರೆ, ನಿಮಗೆ ಕಾಣಿಸ್ತಾ ಇರ್ಬೋದು ಅನಿಸುತ್ತೆ. ನೋಡಿ, ಇಲ್ಲಿ ಸೈಡಲ್ಲಿ ತಿರುಪ ಥರ ಇದೆಯಲ್ವಾ? ಸೊ ಅದೇ ಸ್ಕ್ರೂ, ಅದನ್ನು ಸ್ಕ್ರೂನ ಲೂಸ್ ಮಾಡೋದು ಮತ್ತು ಹಾಕೊಳ್ಳೋದು ಕೈಗೆ, ಆಮೇಲೆ ಟೈಟ್ ಮಾಡ್ಕೊಳ್ಳೋದು ಅಷ್ಟೇ. ಓ ಫ್ರೆಂಡ್ಸ್, ನಿಮಗೆ ಆ ಡಿಸೈನ್ ಕೂಡ ತುಂಬ, ಈ ಡಿಸೈನ್ ಇವಾಗ ಏನು ತೋರಿಸ್ತೆ ಆ ಡಿಸೈನ್ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದೊಂಥರ ಜಿಗ್ಜಾಕ್ ಶೇಪ್ನಲ್ಲಿ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥದ್ದು. ಇದರಲ್ಲಿ ಅದೇ ರೀತಿಯಂಥ ಸ್ಟೋನ್ಸ್ ಬೀಟ್ಸ್ ಏನೂ ಕೂಡ ಇಲ್ಲ. ಸೊ ಬ್ಯಾಂಗಲಲ್ಲಿ ಬ್ಯಾಂಗಲ್ ಟಾಗಲ್ಲೇ ಇದೆ, ಎಷ್ಟಿದೆ ಗ್ರಾಮ್ಸ್ ಅಂತ ಹೇಳ್ಬಿಟ್ಟು ನಿಮಗೆ ಕಾಣಿಸುತ್ತೆ ಅಂತ ಅನ್ಕೊಂತೀನಿ ವಿಡಿಯೋದಲ್ಲಿ. ಫ್ರೆಂಡ್ಸ್, ಇದು ಬಂದ್ಬಿಟ್ಟು 2 ಬ್ಯಾಂಗಲಿಂದ 33 ಗ್ರಾಮ್ ಇದೆ. ಓಕೆನಾ? ಒಂದು ಬ್ಯಾಂಗಲ್ ಬಂದ್ಬಿಟ್ಟು 16.5 ಗ್ರಾಮ್ ಬರುತ್ತೆ. ಫ್ರೆಂಡ್ಸ್, 2 ಬ್ಯಾಂಗಲಿಂದ 33 ಗ್ರಾಮಿಗೆ ಅಪ್ರಾಕ್ಸಿಮೇಟ್ ಪ್ರೈಸ್ ಬಂದ್ಬಿಟ್ಟು 2,37,000 ರುಪೀಸ್ವರೆಗೂ ಆಗುತ್ತೆ. ಒಂದು ಬ್ಯಾಂಗಲ್ಗೆ 1,18,000 ರುಪೀಸ್ವರೆಗೂ ಕೂಡ ಆಗುತ್ತೆ. ನೀವು ಡಬಲ್ಲು ಕೂಡ ತಗೋಬೋದು, ಸಿಂಗಲ್ ಕೂಡ ತಗೋಬೋದು. ಅದಕ್ಕೋಸ್ಕರ ನಾನು ಡಬಲ್ ಸಿಂಗಲ್ ಎರಡರದು ಪ್ರೈಸ್ ಹೇಳ್ತಾ ಇದ್ದೀನಿ. ಇದು ಅಷ್ಟೇ, ಅಪ್ ಟು 18%ವರೆಗೂ ಕೂಡ ಇರುತ್ತೆ ಮೇಕಿಂಗ್ ಚಾರ್ಜಸ್ಸು ಮತ್ತು ವೇಸ್ಟೇಜು ಅದೆಲ್ಲ ಇರುತ್ತೆ. ಓಕೆನಾ? ಸೊ ಸ್ಟೋನ್ಸು ಪರ್ಲು ಅದೆಲ್ಲ ಇದ್ದರೆ ಮಾತ್ರ ನಿಮಗೆ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ, ಅದು ಬಿಟ್ಟರೆ ಮೇಕಿಂಗ್ ಚಾರ್ಜಸ್ಸು ಪ್ಲಸ್ ನಿಮಗೆ ಜಿ ಎಸ್ ಟಿ ಇರುತ್ತೆ. ಓಕೆನಾ? ಸೊ ಇವತ್ತಿನ ಒಂದು ಪ್ರೈಸ್ಗೆ ನೀವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಪ್ಲಸ್ ನೀವು 18% ಪ್ಲಸ್ 3% ಜಿ ಎಸ್ ಟಿನ ಕ್ಯಾಲ್ಸಿಯಲ್ಲಿ ಮಾಡಿದ್ರೆ ನಿಮಗೇ ಅಪ್ರಾಕ್ಸಿಮೇಟ್ ಪ್ರೈಸು ಗೊತ್ತಾಗ್ಬಿಡುತ್ತೆ. ಫ್ರೆಂಡ್ಸ್, ಇದು ಅಷ್ಟೇ, ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಡಗ ರೀತಿಯಲ್ಲೂ ವೇರ್ ಮಾಡ್ಬೋದು. ನೀವು ಬೇಕಿದ್ರೆ ಬ್ಯಾಂಗಲ್ ಆ ಕಡೆ ಈ ಕಡೆ ಇದನ್ನು ಗೋಲ್ಡನ್ನು ಹಾಕ್ಕೊಂಡು ಮಧ್ಯದಲ್ಲಿ ಗಾಜಿನ ಬಳೆಗಳನ್ನ ಕಲರ್ ಕಲರ್ ಹಾಕೋಬೋದು. ಇದು ಸಿಂಗಲ್ ಆಗಿ ಹಾಕೊಂಡ್ರು ಕೂಡ ಇನ್ನೂ ಸಹ ಅಟ್ರಾಕ್ಟಿವ್ ಆಗಿ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇವತ್ತಿನ ಇದೆಲ್ಲ ಕಲೆಕ್ಷನ್ಸು ಬಂದ್ಬಿಟ್ಟು ನಾನು ತೋರಿಸ್ತಾ ಇರೋದು ಶ್ರೀ ಪದ್ಮಾ ಜ್ಯುವೆಲರ್ಸು, ಶಿವಮೊಗ್ಗದಲ್ಲಿ ಇರುವಂತಹ ಶಾಪ್ ಇದು. ನೆಹರು ರೋಡಲ್ಲಿ ಬರುತ್ತೆ, ಅಪೋಸಿಟ್ HDFC ಬ್ಯಾಂಕ್ ಇದೆ, ಲ್ಯಾಂಡ್ ಮಾರ್ಕು. ಸೊ ನಿಮಗೆ ನೆಹರು ರೋಡಲ್ಲಿ ಅದು ಶ್ರೀ ಪದ್ಮಾ ಅಂತ ಅದೊಂದೇ ಶಾಪ್ ಇರೋದು ನೆಹರು ರೋಡಲ್ಲಿ. ಓಕೆನಾ? ಸೊ ನಿಮಗೆ HDFC ಹತ್ರ ನಿಮಗೆ
ಆ್ಯಂಡ್ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಸೊ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿರುವಂಥ ಬ್ಯಾಂಗಲು, ತುಂಬ ಗಟ್ಟಿಯಾಗಿದೆ. ಲಕ್ಷ್ಮೀಕಾಸನ್ನ ಮಧ್ಯದಲ್ಲಿ ಹಾಕಿದ್ದಾರೆ, ಸೊ ಲಕ್ಷ್ಮೀಕಾಸ್ ಪಕ್ಕದಲ್ಲಿ ರೂಬಿಯನ್ನು ಹಾಕಿದ್ದಾರೆ. ತುಂಬ ಅಟ್ರಾಕ್ಟಿವ್ ಆಗಿರುವಂತಹ ಬ್ಯಾಂಗಲು ಫ್ರೆಂಡ್ಸ್. ಇದರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಒಳಗಡೆ ಪೈಪನ್ನು ಹಾಕಿಲ್ಲ ಬ್ಯಾಂಗಲ್ಗೆ. ಬ್ಯಾಂಗಲ್ ಗಟ್ಟಿಯಾಗಿ ಬರಬೇಕು, ಅದು ಬೆಂಡ್ ಆಗಬಾರ್ದು ಅಂದರೆ. ಸೊ ಇದು ಇವಾಗ ನೋಡಿ, ಇದು ಸಾದಾ ಇದೆ, ಓಕೆನಾ, ಬರೀ ಗೋಲ್ಡ್ ಬ್ಯಾಂಗಲ್ ಅಷ್ಟೇ. ನೀವು ಒಳಗಡೆ ಅಂದರೆ ಅಲ್ಲಿ ಖಾಲಿ ಜಾಗ ಇದೆ ಅಲ್ವಾ, ಬ್ಯಾಂಗಲ್ ಒಳಗಡೆ ಕಾಣಿಸಿದೆ ಅಲ್ವಾ, ಸಂಧಿ ಸಂಧಿ ಥರ. ಸೊ ನೀವು ಆ ಜಾಗಕ್ಕೆ ಪ್ಲಾಸ್ಟಿಕನ್ನು ಹಾಕಿಸ್ಕೊಂಡ್ರೆ, ಪ್ಲಾಸ್ಟಿಕ್ ರಿಂಗ್ ಥರ ಬರುತ್ತದು, ಅದನ್ನು ಹಾಕಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಅದೇನು ಯಾರಿಗೂ ಕೂಡ ಕಾಣಿಸೋದಿಲ್ಲ, ಅದು ಒಳಗಡೆ ಹಾಕ್ತಾರೆ ಅವ್ರಿಗೆ ಹೇಳಿದ್ರೆ ಜಾಸ್ತಿ ವರ್ಷ ಬಾಳಿಕೆ ಬರುತ್ತೆ. ಮತ್ತು ಡೈಲಿ ವೇರ್ಗೆ ಯೂಸ್ ಮಾಡುವಂತಹ ಬ್ಯಾಂಗಲ್ ಏನೇ ಇದು, ಗಟ್ಟಿಯಾಗೇ ಇದೆ. ನಿಮಗೆ ಬೇಗ ಸವಿಬಾರ್ದು, ಬೆಂಡಾಗಬಾರ್ದು ಅಂದರೆ ನೀವು ಪೈಪನ್ನು ಹಾಕಿಸ್ಕೋಬಹುದು. ಫ್ರೆಂಡ್ಸ್ ಇದು ಎರಡು ಬ್ಯಾಂಗಲಿಂದ 33 ಗ್ರಾಮ್ ಇದೆ, ಅಲ್ಲಿಗೆ ಒಂದು ಬ್ಯಾಂಗಲು 16.5 ಗ್ರಾಮ್ ಇದೆ. ಸೇಮ್ ಪ್ರೀವಿಯಸ್ ತೋರಿಸಿದ್ನಲ್ವಾ, ಸೇಮ್ ವೆಯ್ಟೇ ಬರುತ್ತಿದ್ದು. ಆ್ಯಂಡ್ ಎರಡು ಕೈಗೂ ಕೂಡ ನೀವು ಹಾಕೋಬಹುದು. ಇದು ಸಿಂಗಲಾಗಿ ಹಾಕೊಳ್ಳೋದಕ್ಕಿಂತ ನೀವು ಎರಡು ಬ್ಯಾಂಗಲ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಕಡಗ ರೀತಿ ಅನ್ನೋದಕ್ಕಿಂತ ಬ್ಯಾಂಗಲ್ ರೀತಿನಲ್ಲೇ ಇದೆ, ಓಕೆನಾ. ಸೊ ನೀವು ಸಿಂಗಲ್ ಬೇಕಿದ್ರೆ ಯಾವ್ದಾರು ನೀವು ಕುರ್ತಾಸು ಮತ್ತು ಡ್ರೆಸ್ಸಸ್ಗೆಲ್ಲ ಸಿಂಗಲ್ ಹಾಕೋಬಹುದು. ಫ್ರೆಂಡ್ಸ್ ಇದು 33 ಗ್ರಾಮ್ಸ್ಗೆ ಅಪ್ರಾಕ್ಸಿಮೇಟ್ ಪ್ರೈಸ್ ಬಂದುಬಿಟ್ಟು 237,000. ಮತ್ತು ಒಂದು ಬ್ಯಾಂಗಲ್ಗೆ 1,18,000 ರುಪೀಸ್ ವರೆಗೂ ಕೂಡ ಆಗುತ್ತೆ. ಇದಕ್ಕೂ ಅಷ್ಟೇ, ಅಪ್ ಟು 18% ವರೆಗೂ ಕೂಡ ಮೇಕಿಂಗ್ ಚಾರ್ಜಸ್ ಇರುತ್ತೆ. ಆ್ಯಂಡ್ ಪ್ಲಸ್ 3% GST ಇರುತ್ತೆ. ಫ್ರೆಂಡ್ಸ್ ಸೊ ಈ ಡಿಸೈನ್ ಕೂಡ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ತುಂಬ ಅಂದರೆ ತುಂಬ ಯೂನಿಕ್ ಆಗಿರುವಂಥ ಡಿಸೈನು, ತುಂಬ ಲೇಟೆಸ್ಟ್ ಆಗಿ ಟ್ರೆಂಡಿಂಗಲ್ಲಿ ಮಾಡಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಫ್ರೆಂಡ್ಸ್ ನೆಕ್ಸ್ಟ್ ಡಿಸೈನ್ ನೋಡೋಣ. ಫ್ರೆಂಡ್ಸ್ ನೆಕ್ಸ್ಟ್ ಡಿಸೈನ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂಥರ ಸ್ಪೆಷಲ್ ಆಗಿರುವಂತಹ ಡಿಸೈನು, ವೈಟ್ ಸ್ಟೋನ್ ಎಂದು. ಫ್ರೆಂಡ್ಸ್ ಇದು ನೋಡೋದಕ್ಕೆ ತುಂಬ ತೆಳುವಿದೆಯೇನೋ ಅಂತ ನಿಮ್ಗೆ ಅನ್ನಿಸ್ತಿದೆ. ಇದು ಗಟ್ಟಿ ಬ್ಯಾಂಗಲು, ಓಕೆನಾ, ಡೈಲಿ ವೇರ್ಗೆ ಅಟ್ರಾಕ್ಟಿವ್ಗೆ ಕಾಣುವಂಥದ್ದು, ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಕಾಣುವಂತಹ ಬ್ಯಾಂಗಲು. ನಿಮಗೆ ಜಾಸ್ತಿ ದೊಡ್ಡದಾಗಿ ಬೇಡ, ಸಿಂಪಲ್ ಆಗಬೇಕು, ಅಟ್ರಾಕ್ಟಿವ್ ಲುಕ್ಕನ್ನು ಕೊಡಬೇಕು ಕೈಗೆ ಅಂತ ಅಂದರೆ ಸೊ ಈ ಬ್ಯಾಂಗಲ್ಗೆ ಹೋಗ್ಬೋದು. ಇದನ್ನು ನಾನು ವೇರ್ ಕೂಡ ಮಾಡಿ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್ ಇದು ಬಂದುಬಿಟ್ಟು ಎಷ್ಟು ಗ್ರಾಮ್ಸ್ ಇದೆ ಅಂತ ನೋಡೋದಾದರೆ, ಇದು ಕೂಡ 33 ಗ್ರಾಮ್ಸ್ ಇದೆ, ತುಂಬ ಗಟ್ಟಿಯಾಗಿದೆ. ಒಂದು ಬ್ಯಾಂಗಲು 16.5 ಗ್ರಾಮ್ ಬರುತ್ತೆ. ಸೇಮ್ ಪ್ರೈಸು 237,000 ರುಪೀಸ್ ವರೆಗೂ ಕೂಡ ಆಗುತ್ತೆ. ಮತ್ತು ಒಂದು ಬ್ಯಾಂಗಲ್ಗೆ 1,18,000 ರುಪೀಸ್ ವರೆಗೂ ಕೂಡ ಆಗುತ್ತೆ. ಪ್ಲಸ್ ಫ್ರೆಂಡ್ಸ್ ನಿಮಗೆ ಸ್ಟೋನ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಸ್ಟೋನ್ ಚಾರ್ಜಸ್ ಬಿಟ್ಟು ನಾನು ಹೇಳ್ತಾ ಇರೋದು ನೆಟ್ ವೇಯ್ಟು. ಸ್ಟೋನಿಗೇನು ಜಾಸ್ತಿ ಇರೋದಿಲ್ಲ, 1,000 to 2,000 ಅಪ್ರಾಕ್ಸಿಮೇಟ್ ಅಂದರೆ 3,000 ಒಳಗಡೆ ಇರುತ್ತೆ, ಓಕೆನಾ. ಸೊ ನಾನು ಮೇಕಿಂಗ್ ಚಾರ್ಜಸ್ಸು ಮತ್ತು GST ಸೇರಿಬಿಟ್ಟು ನಿಮಗೆ ಹೇಳ್ತಾ ಇರೋದು ಇಷ್ಟ ಆಗ್ಬೋದು ಅಪ್ರಾಕ್ಸಿಮೇಟ್ ಅಂತ. ಸೊ ಇದು ಡೈಲಿ ವೇರ್ಗೆ ಎರಡು ಕೈಗೂ ಕೂಡ ಸಿಂಗಲ್ ಸಿಂಗಲ್ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಡ್ರೆಸ್ಸಸ್ಗೆ ಸಿಂಪಲ್ಲು, ಕುರ್ತಾಸು, ಕುರ್ತೀಸು, ಜೀನ್ಸು ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುವಂತಹ ಒಂದು ಬ್ಯಾಂಗಲ್ ಅಂತ ಹೇಳ್ಬೋದು ವೈಟ್ ಸ್ಟೋನು. ಸೊ ಮತ್ತು ನೀವು ಇದನ್ನು ಸ್ಯಾರಿಗೆ ಹಾಕೊಂಡ್ರೆ, ಸೊ ಮಧ್ಯದಲ್ಲಿ ಗಾಜಿನ ಬಳೆ ಹಾಕೊಂಡ್ರೆ ಪರ್ಫೆಕ್ಟು ಮ್ಯಾಚ್ ಅಂತಲೇ ಹೇಳ್ಬೋದು. ಆ್ಯಂಡ್ ಫ್ರೆಂಡ್ಸ್ ಇದನ್ನು ವೇರ್ ಮಾಡಿ ತೋರಿಸ್ತೀನಿ ನೋಡಿ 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 ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಂದು ಕೈ ದಪ್ಪ ದಪ್ಪ ಇದೆ, ಸೊ ನನಗೆ ಸ್ವಲ್ಪ ಸೈಜ್ ದೊಡ್ಡದು ಬೇಕು. ನಂದು 2.6 ಸೈಜು, ಈ ಬ್ಯಾಂಗಲು ಕೂಡ 2.6 ಇತ್ತು. ನೀವು ಬೇಕಿದ್ರೆ ನಿಮ್ಮದು ಕೈಯೆಲ್ಲ ಸ್ಮಾಲ್ ಇದ್ದರೆ 2.4 ಸೈಜ್ ಆದರೆ ಸಾಕಾಗುತ್ತೆ. ನನಗೆ 2.6 ಅಥವಾ ಕೆಲವೊಂದ್ಸಲಿ 2.8 ಕೂಡ ಬೇಕಾಗುತ್ತೆ. ಫ್ರೆಂಡ್ಸ್ ಹೋಪ್ ನಿಮಗೆ ಈ ಡಿಸೈನ್ ಕೂಡ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇದ್ದೀರಲ್ವಾ ಫ್ರೆಂಡ್ಸ್, ಇದಂತೂ ಬೆಸ್ಟ್ ಡಿಸೈನ್ ಅಂತ ಹೇಳ್ಬೋದು. ಬಿಕಾಸ್ ಇದು ಡೈಲಿ ವೇರ್ಗೆ ತುಂಬ ಚೆನ್ನಾಗಿ ಬಳಕೆ ಬರುತ್ತೆ. ಇದು ತುಂಬ ಜನ ಯೂಸ್ ಮಾಡ್ತಾರೆ, ತುಂಬ ಜನ ಮಾಡಿಸ್ಕೊಂಡಿದ್ದಾರೆ ಕೂಡ. ಹೌದು ಫ್ರೆಂಡ್ಸ್, ಇದು ಜಸ್ಟ್ 10 ಗ್ರಾಮ್ಸ್ ಒಂದು ಬ್ಯಾಂಗಲ್ ಇರೋದು, ಎರಡು ಬ್ಯಾಂಗಲಿಂದ 20 ಗ್ರಾಮ್ ಇದೆ. ಫ್ರೆಂಡ್ಸ್ ಇವತ್ತಿನ ಪ್ರೈಸ್ಗೆ ಅಪ್ರಾಕ್ಸಿಮೇಟ್ ನೋಡೋದಾದರೆ ಇದು 20 ಗ್ರಾಮಿಗೆ ಹೇಳ್ತೀನಿ, ಎರಡು ಬ್ಯಾಂಗಲಿಂದ 1,43,900 ರುಪಾಯಿ ಆಗುತ್ತೆ. ಈ ಡಿವೈಡೆಡ್ ಬೈ 2 ಮಾಡ್ಕೊಂಡ್ಬಿಟ್ರೆ ನೀವು ಸಿಂಗಲ್ ಬ್ಯಾಂಗಲ್ದು ನಿಮಗೆ ಪ್ರೈಸ್ ಗೊತ್ತಾಗ್ಬಿಡುತ್ತೆ. ಫ್ರೆಂಡ್ಸ್ ಇದು ನಿಮಗೆ ಇದೂ ಅಷ್ಟೇ, ನೀವು ಎರಡು ಕೈಗೂ ಯೂಸ್ ಮಾಡ್ಬೋದು. ಮತ್ತು ನೀವು ಟ್ರೆಡಿಷ್ನಲ್ ಆಗಿ ಯೂಸ್ ಮಾಡ್ಬೋದು, ಡೈಲಿ ವೇರ್ ಯೂಸ್ ಮಾಡ್ಬೋದು, ಎಲ್ಲರೂ ಆಫೀಸ್ ವೇರಿಗೂ ಕೂಡ ಯೂಸ್ ಮಾಡ್ಬೋದು, ಕಾಲೇಜ್ಗೋಗೋ ಹೆಣ್ಮಕ್ಳು ಕೂಡ ಯೂಸ್ ಮಾಡ್ಬೋದು, ಮನೇಲಿ ಇರ್ತಕ್ಕಂತಹ ಗೃಹಿಣಿಯರು ಕೂಡ ಯೂಸ್ ಮಾಡ್ಬೋದು. ಯಾಕೆಂದರೆ ಇದು ಅಷ್ಟು ಫೇಮಸ್ ಆಗಿರುವಂಥ ಡಿಸೈನು, ಎಲ್ಲರಿಗೂ ಸೂಟ್ ಆಗುವಂತಹ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಜನ ಲೈಕ್ ಮಾಡಿ ತಗೊತಾರೆ, ತುಂಬ ಲೈಟ್ ವೇಟು. ರೂಬಿ ಕೂಡ ಇದೆ ನೋಡ್ತಾ ಇರ್ಬೋದು. ಇದು ಡೈಲಿ ಯೂಸ್ಗಂತಲೇ ತುಂಬ ಗಟ್ಟಿ ಬಳೆ ಅಂತಲೇ ಕರೀತಾರೆ ಇದನ್ನು. ಹೆಸರು ಹಿರಿಯರಿಂದ ಹಿಡಿದು ಸಣ್ಣ ಹೆಣ್ಮಕ್ಳಿಂದ ಹಿಡಿದು, ಸಣ್ಣ ಹೆಣ್ಮಕ್ಳು ಅಂದರೆ ಮಾಮೂಲಿ ಹೈಸ್ಕೂಲ್ ಹೆಣ್ಮಕ್ಳಿಂದ ಹಿಡಿದು ಹಿರಿಯರವರೆಗೂ ಕೂಡ ಯೂಸ್ ಮಾಡುವಂತಹ ಬ್ಯಾಂಗಲ್ ಡಿಸೈನ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ಹೋಪ್ ನಿಮ್ಗೆ ಈ ಡಿಸೈನ್ ಕೂಡ ತುಂಬ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಆ್ಯಂಡ್ ಫ್ರೆಂಡ್ಸ್ ಇಲ್ಲಿ ನೋಡ್ತಿದ್ರಲ್ವ ನೆಕ್ಸ್ಟು ಟ್ರೆಡಿಷ್ನಲ್ ಬ್ಯಾಂಗಲ್, ಇದು ನಕಾಶ್ ಗೋಲ್ಡಲ್ಲಿ ಮಾಡಿರೋವಂಥದ್ದು. ಆ್ಯಂಡ್ ಫ್ರೆಂಡ್ಸ್ ಇದು ನೋಡ್ತಾ ಇರ್ಬೋದು, ಇದರಲ್ಲಿ ಒಂಥರ ಡಿಫ್ರೆಂಟ್ ಆಗಿದೆ. ನಾನು ಇವಾಗ ಹೇಳ್ತೀನಿ ನೋಡಿ, ಒಂದು ಸ್ಪೆಷಲ್ ಡಿಸೈನಲ್ಲಿ ಮಾಡಿದ್ದಾರೆ ಇದು. ನಿಮಗೆ ಕಾಣಿಸ್ತಾ ಇರ್ಬೋದು ಅನಿಸುತ್ತೆ, ಸ್ವಲ್ಪ ನೀವು ಸ್ಕ್ರೀನ ದೊಡ್ಡದಾಗಿ ಮಾಡ್ಕೊಂಡು ಹಾರಿಜೆಂಟಲ್ ಶೇಪಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫ್ರೆಂಡ್ಸ್ ಇಲ್ಲಿ ಫಸ್ಟು ಕಳಶ ಇದೆ, ನೋಡ್ತಾ ಇರ್ಬೋದು ಲಕ್ಷ್ಮಿ ಮೇಲೆ ಕಳಶ ಇದೆ. ಸೊ ಆಮೇಲೆ ತಿರ್ಗಾ ಮತ್ತೆ ಲಕ್ಷ್ಮಿ, ಮತ್ತೆ ಕಳಶ, ಮತ್ತು ಆಮೇಲೆ ಎಮರಾಲ್ಡನ್ನು ಹಾಕಿದ್ದಾರೆ ಮಧ್ಯದಲ್ಲಿ. ಸಖತ್ತಾಗಿ ಮಾಡಿದರೆ, ಒಂಥರ ಸ್ಪೆಷಲ್ ಡಿಸೈನ್ ಅಂತಲೇ ಹೇಳ್ಬೋದು. ಅಟ್ರಾಕ್ಟಿವ್ ಲುಕ್ಕನ್ನು ಕೊಡುತ್ತಾ ಇದು. ಆ್ಯಂಡ್ ಫ್ರೆಂಡ್ಸ್ ಇದು ಕೂಡ ಏನು ಜಾಸ್ತಿ ಗ್ರಾಮ್ಸ್ ಇಲ್ಲ. ಫ್ರೆಂಡ್ಸ್ ಇದು ಎರಡು ಬ್ಯಾಂಗಲಿಂದ ಇರುವಂಥದ್ದು 34 ಗ್ರಾಮ್ಸ್. 34 ಗ್ರಾಮ್ಸ್ 570 ಮಿಲಿ ಇದೆ. ಅಲ್ಲಿಗೆ ಒಂದು ಬ್ಯಾಂಗಲು 17.25 ಮಿಲಿ ಬರುತ್ತೆ, ಓಕೆನಾ. 17 ಗ್ರಾಮ್ಸು 25 ಮಿಲಿ ಬರುತ್ತೆ. ಅಪ್ರಾಕ್ಸಿಮೇಟ್ ಪ್ರೈಸು ಎರಡು ಬ್ಯಾಂಗಲಿಂದ 34 ಗ್ರಾಮ್ಸ್ಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ 2,59,000 ರುಪೀಸ್ ವರೆಗೂ ಕೂಡ ಆಗುತ್ತೆ. ಅಲ್ಲಿಗೆ ಒಂದು ಬ್ಯಾಂಗಲು 1,29,000 ರುಪೀಸ್ ವರೆಗೂ ಕೂಡ ಆಗುತ್ತೆ ಅಪ್ರಾಕ್ಸಿಮೇಟ್ ಪ್ರೈಸು. ಫ್ರೆಂಡ್ಸ್ ಇದು ನಕಾಶ್ ಗೋಲ್ಡ್ ಆಗಿರೋದ್ರಿಂದ ಇದಕ್ಕೆ ಅಪ್ ಟು 22% ವರೆಗೂ ಕೂಡ ಮೇಕಿಂಗ್ ಚಾರ್ಜಸ್ ಇರುತ್ತೆ. ಆ್ಯಂಡ್ ಇದು ತುಂಬ ಯೂ
ಲೇಟೆಸ್ಟ್ ಆಗಿ ಮಾಡಿದ್ದಾರೆ. ನೀವು ನೋಡ್ತಾ ಇರಬಹುದು 3D ಡಿಸೈನ್ ತರ ಕಾಣಿಸ್ತಾ ಇದೆ ಅಂಡ್ ತುಂಬಾ ದಪ್ಪನಾಗಿ ಕೂಡ ಕಾಣಿಸ್ತಾ ಇದೆ. 17 grams ಅಂದ್ರೆ ನಿಜಕ್ಕೂ ನಂಬೋದಿಕ್ಕೆ ಆಗೋದಿಲ್ಲ ಒಂದೊಂದು ಬ್ಯಾಂಗಲ್ಲು. ಸೊ ಒಂದು 20 grams ಎಬೋ 20 grams ಇದೇನು ಅಂತ ಹೇಳ್ಬಿಟ್ಟು ಅನ್ಸುತ್ತೆ. ಅಷ್ಟು ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್, ಹೋಪ್ ನಿಮ್ಗೆ ಈ ಡಿಸೈನ್, ಈ ಒಂದು ಯೂನಿಕ್ ಆಗಿರುವಂತಹ ಡಿಸೈನ್ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನೆಕ್ಸ್ಟ್ ಡಿಸೈನ್ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ರ ಅಲ್ವಾ, ಒನ್ ಮೋರ್ ಡಿಸೈನು ವೈಟ್ ಸ್ಟೋನ್ ಅಲ್ಲಿ. ಫ್ರೆಂಡ್ಸ್, ಇದು ಡೈಮಂಡ್ ಬ್ಯಾಂಗಲ್ ಕಂಡಂಗೆ ಕಾಣಿಸುತ್ತೆ. ನಿಮ್ಗೆ ವೈಟ್ ಸ್ಟೋನು ಲೆಸ್ ಮಾಡಿ ನೆಟ್ ವೈಟ್ ಅಷ್ಟೇ ಹೇಳ್ತೀನಿ. ನಿಮ್ಗೆ ಸ್ಟೋನ್ಸ್ಗೆ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ. ನೆಟ್ ವೈಟ್ ಬರೀ ಸ್ಟೋನ್ಸ್ನ ಲೆಸ್ ಮಾಡಿ ಎಷ್ಟಿದೆ ಅಂತ ಹೇಳಿದ್ರೆ 38 grams ಇದೆ. ಸೊ ನೀವು ನೋಡ್ತಾ ಇರ್ಬೋದು, ನನ್ನ ಬ್ಯಾಂಗಲಲ್ಲೂ ಕೂಡ ನಾನು ತೋರಿಸ್ತಾ ಇದ್ದೀನಿ. 38 grams, ಒಂದು ಬ್ಯಾಂಗಲು 19 grams ಇದೆ. ಓಕೆನಾ ಫ್ರೆಂಡ್ಸ್, ಇದು ಬಂದ್ಬಿಟ್ಟು 2 ಲೈನಲ್ಲಿ ಮಾಡಿದ್ರೆ ನೋಡ್ತಿದ್ದೀರ ಅಲ್ವಾ. ಸೊ ಈ ಆ್ಯಕ್ಚುಲಿ ಇದು ಸಿಂಗಲ್ ಲೈನ್ ಇದ್ದಿದ್ದು. ಅವರೇ ಆ ಶಾಪ್ ಅವರೇ ಹೇಳಿದ್ರು, ಮ್ಯಾಮ್ ಆ್ಯಕ್ಚುಲಿ ಇದು ಸಿಂಗಲ್ ಲೈನ್ ಇತ್ತು. ಸೊ ಸಿಂಗಲ್ ಲೈನು ತುಂಬ ಜಾಸ್ತಿ ಅದು ಅಂದರೆ ಕಾಮನ್ ಆಗೋಯಿತು, ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿಬಿಟ್ಟು 2 ಲೈನನ್ನು ಸೇರಿ ಮಾಡಿದ್ದೀವಿ. ಹಂಗಾಗಿ ಇದು ತುಂಬ ಜಾಸ್ತಿ ಗ್ರಾಮ್ಸ್ ಇದೆ, ಗಟ್ಟಿಯಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಒಂಥರ ಕ್ರಿಯೇಟಿವ್ ಐಡಿಯಾ ಅಂತ ಹೇಳ್ಬಿಟ್ಟು ಅನ್ನಿಸ್ತು. ತುಂಬ ಯೂನಿಕ್ ಆಗಿರುವಂಥ ಡಿಸೈನು, ಅಟ್ರಾಕ್ಟಿವ್ ಆಗಿರುವಂಥದ್ದು, ಸಿಂಪಲ್ ಆಗಿ ಸಖತ್ತಾಗಿ ಕಾಣಿಸುತ್ತೆ ಹ್ಯಾಂಡ್ಗೆ ವೇರ್ ಮಾಡಿದ್ರೆ. ಆ್ಯಂಡ್ ಇದು ಸ್ಯಾರೀಸ್ಗಾಗಿರ್ಬೋದು ಆ್ಯಂಡ್ ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ ಎಲ್ಲದಕ್ಕೂ ಕೂಡ ಪರ್ಫೆಕ್ಟ್ ಮ್ಯಾಚ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಅಪ್ರಾಕ್ಸಿಮೇಟ್ ಪ್ರೈಸು 38 grams ಇವತ್ತಿನ ಒಂದು ಪ್ರೈಸ್ಗೆ ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ 2,77,000 rupees ವರೆಗೂ ಕೂಡ ಆಗುತ್ತೆ. ಪ್ಲಸ್ ಸ್ಟೋನ್ ಚಾರ್ಜಸ್ ಕೂಡ ಇರುತ್ತೆ. ಅದನ್ನು ನೀವು ಸ್ಟೋನ್ ಚಾರ್ಜಸ್ ಏನಿದೆ ಅದು ಎಲ್ಲದೂ ಕೂಡ ವೇರಿ ಆಗುತ್ತೆ. ಬ್ಯಾಂಗಲ್ಸು ಬಿಗೆ ಬೇರೆ ಇರುತ್ತೆ, ಮತ್ತು ಇಯರಿಂಗ್ಸ್ಗೆ ಬೇರೆ ಇರುತ್ತೆ. ಆ್ಯಂಡ್ ಇದೆಲ್ಲ ಬಂದ್ಬಿಟ್ಟು ಗಟ್ಟಿಯಾಗಿ ಕುಂಡಿಸಿರ್ತಾರೆ, ಅದು ಅಂದರೆ ಜರ್ಕನ್ ಸ್ಟೋನ್ ಅಂತಾರಲ್ವ, ಸೊ ಆ ಥರ ಬೀಳೋದಿಲ್ಲ ಅದು. ಓಕೆನಾ, ಸೊ ಇದು ಸೇಮ್ ಡೈಮಂಡ್ ಥರನೇ ಇರುತ್ತೆ, ಶೈನಿಂಗು ಕೂಡ ಹಾಗೇ ಇರುತ್ತೆ. ಡಲ್ ಆಗೋದು ನೀರಿಗೆ ಹಾಕಿದ ತಕ್ಷಣ ಆ ಥರ ಯಾವುದೇ ರೀತಿಯಾದಂಥ ಡಲ್ ಆಗೋ ಚಾನ್ಸಸ್ಸು ಇರೋದಿಲ್ಲ. ಫ್ರೆಂಡ್ಸ್, ಇದನ್ನು ಬೇಕಿದ್ರೆ ನೀವು ಸಿಂಗಲ್ ಆಗಿ ತೊಗೊಂಡು ಒಂದು ಕೈಗೆ ವಾಚನ್ನು ವೇರ್ ಮಾಡಿಕೊಂಡು ಇನ್ನೊಂದು ಕೈಗೆ ಸಿಂಗಲ್ ಆಗಿ ಬ್ಯಾಂಗಲ್ ಕಡ್ಗ ರೀತಿನಲ್ಲೂ ಕೂಡ ವೇರ್ ಮಾಡ್ಬೋದು. ಇದಕ್ಕೇನು ಸ್ಕ್ರೂ ಎಲ್ಲ ಏನು ಕೊಟ್ಟಿಲ್ಲ, ಜಸ್ಟ್ ನೀವು ಹಾಗೆ ಬ್ಯಾಂಗಲ್ ರೀತಿನಲ್ಲಿ ಹಾಕುವಂಥದ್ದು. ಫ್ರೆಂಡ್ಸ್, ಈ ಡಿಸೈನ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ಸ್ವಲ್ಪ ದೊಡ್ಡದಾಗಿ ಇರುವಂಥದ್ದು, ಬಟ್ ಗ್ರಾಮ್ಸ್ ಮಾತ್ರ ಕಡಿಮೆ ಇರುವಂಥದ್ದು. ಆ್ಯಂಡ್ ಇದು ಕೂಡ ಅಷ್ಟೇ ಟ್ರೆಡಿಷ್ನಲ್ ಬ್ಯಾಂಗಲ್ ಅಂತಲೇ ಹೇಳ್ಬೋದು. ಜಾಸ್ತಿ ಸ್ಯಾರೀಸ್ಗೆ ಸೂಟಬಲ್ ಆಗುತ್ತೆ ಇದು, ಜಾಸ್ತಿ ದೊಡ್ಡ ದೊಡ್ಡ ಫಂಕ್ಷನ್ಸ್ಗೆ ಮತ್ತು ಗ್ರ್ಯಾಂಡ್ ಡ್ರೆಸ್ಸಸ್ ಇಲ್ಲಿ ಹೆಂಗಾಸಿ ಇದಕ್ಕೆ ಮಧ್ಯದಲ್ಲಿ ಗಾಜಿನ ಬಳೆ ಹಾಕಿದ್ರಂತೂ ಆಸಮ್ ಲುಕ್ಕನ್ನು ಕೊಡುತ್ತೆ. ಆ್ಯಂಡ್ ನೀವು ಗ್ರ್ಯಾಂಡ್ ಡ್ರೆಸ್ಸನ್ನು ಹಾಕಿದ್ರು ಕೂಡ ಸಿಂಗಲ್ ಆಗಿ ಹಾಕೊಂಡ್ರೆ, ಒಂದು ಕೈಗೆ ವಾಚನ್ನು ಹಾಕೊಂಡ್ರೆ ಪರ್ಫೆಕ್ಟ್ ಸೂಟಬಲ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇದು ಎರಡು ಬ್ಯಾಂಗಲಿಂದ ಇರುವಂತಹ ಗ್ರಾಮ್ಸ್ ನೋಡೋದಾದರೆ 32 grams ಇದೆ. ಓಕೆನಾ, 32 grams ಎರಡು ಬ್ಯಾಂಗಲು, ಅದರಲ್ಲೂ ಇಷ್ಟು ದೊಡ್ಡದಾಗಿರುವಂಥದ್ದು. ಒಂದೊಂದು ಬ್ಯಾಂಗಲೇ ಒಂದು 20 grams ಮೇಲಿದೆಯೇನೋ ಅಂತ ಅನಿಸುತ್ತೆ, ಬಟ್ ಒಂದು ಬ್ಯಾಂಗಲ್ ಇರುವುದು 16 grams ಅಷ್ಟೇ. ಜಸ್ಟ್ 16 grams ಕೈ ತುಂಬ ಕಾಣುವಂತಹ ಬಳೆ ಬಂದುಬಿಡುತ್ತೆ. ಫ್ರೆಂಡ್ಸ್, 32 grams ಅಪ್ರಾಕ್ಸಿಮೇಟ್ ಪ್ರೈಸ್ ಬಂದುಬಿಟ್ಟು 2,34,000 rupees ವರೆಗೂ ಕೂಡ ಆಗುತ್ತೆ. ಆ್ಯಂಡ್ ಇದಕ್ಕೆ ನೀವು ಡಿವೈಡೆಡ್ ಬೈ 2 ಮಾಡ್ಕೊಂಡ್ಬಿಟ್ರೆ ನಿಮಗೆ ಸಿಂಗಲ್ ಬ್ಯಾಂಗಲ್ ವ್ಯಾಲ್ಯೂ ಗೊತ್ತಾಗುತ್ತೆ. ಫ್ರೆಂಡ್ಸ್, ಹೋಪ್ ಇವತ್ತಿನ ಎಲ್ಲ ಕಲೆಕ್ಷನ್ಸು ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಫ್ರೆಂಡ್ಸ್, ಇನ್ನೂ ಕೂಡ ತುಂಬ ನಾನು ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ ವೀಡಿಯೋನ. ನೆಕ್ಸ್ಟ್ ಬ್ಯಾಂಗಲ್ ವೀಡಿಯೋದಲ್ಲಿ ನಾನು ಇನ್ನೂ ಮಿಕ್ಕಿರೋ ಡಿಸೈನ್ಸನ್ನು ಹಾಕ್ತೀನಿ. ಅದರಲ್ಲಂತೂ ತುಂಬ ಅಮೇಝಿಂಗ್ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ಇದರಲ್ಲೂ ಕೂಡ ಇದರಲ್ಲಿ ಎಷ್ಟು ಚೆನ್ನಾಗಿದೆ ಅದರಲ್ಲಿ ಇನ್ನೂ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ, ಹೆಲ್ಪ್ ಆಗಿದೆ ಅಂತ ಅನ್ಕೊತೀನಿ. ಯೂಸ್ಫುಲ್ ಆಗಿದೆ, ಹೆಲ್ಪ್ ಆಗಿದೆ ಅಂತ ಅನ್ಸಿದ್ರೆ ಪ್ಲೀಸ್ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಬಿಕಾಸ್ ಅವರು ಕೂಡ ತೊಗೋಬೇಕಂತ ನೋಡ್ತಿರ್ತಾರೆ ಅಥವಾ ಡಿಸೈನ್ಸ್ನ ಸರ್ಚ್ ಮಾಡ್ತಿರ್ತಾರೆ. ನೀವು ಶೇರ್ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಫ್ರೆಂಡ್ಸ್, ಇಲ್ಲಿವರೆಗೂ ನೀವು ಪೇಷನ್ಸ್ ಇಟ್ಟು ಕೊನೆಯವರೆಗೂ ನನ್ನ ವೀಡಿಯೋನ ಇಷ್ಟು ಡಿಸೈನ್ಸನ್ನು ಲಾಸ್ಟ್ವರೆಗೂ ನೋಡಿದ್ದಕ್ಕಾಗಿ ಸ್ಪೆಷಲ್ ತುಂಬು ಹೃದಯದ ಧನ್ಯವಾದಗಳು. ಫ್ರೆಂಡ್ಸ್, ಹೀಗೆ ನೆಕ್ಸ್ಟ್ ವೀಡಿಯೋಲಿ ಅದ್ಭುತವಾದಂಥ ಕಲೆಕ್ಷನ್ಸ್ನೊಂದಿಗೆ ಸಿಗ್ತೀನಿ. ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು. ಲವ್ ಯು ಆಲ್, ಟೇಕ್ ಕೇರ್, ಬಾಯ್.